ಹಾಯ್ ಹಲೋ, ನಾನು ನಿಮ್ಮ ಶಿವಕುಮಾರ್. ನಂದು ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಇವತ್ತು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ಹೊಸ ಶೆಡ್ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಕೋಳಿ ಫಾರಮು, ಈ ಪೋಲ್ಟ್ರಿ ಫಾರ್ಮ್ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಯಾವ್ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಎಲ್ಲ ತಿಳಿಸ್ಕೊಡ್ತೀನಿ. ನಾನು ನಿಮಗೆ ಆದಷ್ಟು ಬೇಗ ತಿಳಿಸ್ಕೊಡ್ತೀನಿ. ಈ ಶೆಡ್ಡು 320ಗೆ 23.5 ಇದೆ. 2 ಶೆಡ್ ಮಾಡಿದ್ದಾರೆ. ಟೋಟಲಾಗಿ 640 ಅಡಿ ಆಗುತ್ತೆ. ಅದು ಒಂದು ಅಂದಾಜು ಅಂದ್ರೂ 15,000 ಮರಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹ ಫಾರ್ಮಿಂದ. ಇದು ಬ್ರೂಡಿಂಗ್ ಯಾವ ರೀತಿ ಮಾಡಿದ್ದಾರೆ ಅಂತ ಸ್ವಲ್ಪ ನೋಡಿ. ಟಾರ್ಪಲ್ ಎಲ್ಲ ಚೆನ್ನಾಗಿದೆ, ಹೊಸದಾಗಿ ಎಲ್ಲ ಮಾಡಿದ್ದಾರೆ. ಇದು ಚಿಕ್ಕ ಡ್ರಿಂಕರು, ಚಿಕ್ಕ ಫೀಡರು, ಜಂಬೋ ಡ್ರಿಂಕರು, ಜಂಬೋ ಫೀಡರು. ಇದು ನಾನು ಯಾವ ಕಂಪ್ನಿ ಅಂತ ಹೇಳಲ್ಲ, ಎಲ್ಲರಿಗೂ ನಾನು ದುಮಾಲ್ ಕಂಪ್ನಿ ಪರ್ಚೇಸ್ ಮಾಡೋಕ್ಕೆ ಹೇಳ್ತೀನಿ. ಬಟ್ ಇದು ದುಮಾಲ್ ಕಂಪ್ನಿ ಅಲ್ಲ. ಇವರು ಇಷ್ಟಾಗಿ ಈ ಕಂಪ್ನಿ ತಂದಿದ್ದಾರೆ. ಎಲ್ಲರೂ ದುಮಾಲೇ ಹೇಳ್ತಾರೆ, ದುಮಾಲ್ ಯೂಸ್ ಮಾಡಿ, ಯಾಕಂದರೆ ಅದು 15 to 20 years ಗ್ಯಾರಂಟಿ ಅಂತ. ಸೊ ಹಂಗಾಗಿ ನಾನು ದುಮಾಲ್ ಹೇಳ್ತೀನಿ, ದುಮಾಲ್ ಪರ್ಚೇಸ್ ಮಾಡಿ ಎಲ್ಲರೂ ನೋಡಿ. ಇದು ಬ್ರೂಡಿಂಗ್ ತಿಳಿಸ್ಕೊಡ್ತೀನಿ, ಬ್ರೂಡಿಂಗ್ ಹೆಂಗೆ ಮಾಡಿದ್ದಾರೆ ಅಂತ ನೋಡಿ. ವೆಲ್ ಮೇಂಟೈನ್ ಮಾಡಿದ್ದಾರೆ, ಫೀಡ್ ರೂಮ್ಸ್ ಎಲ್ಲ ಕ್ಲೀನಾಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ. ಈ ಥರನೇ ಮಾಡಿ ಎಲ್ಲರೂ. ನಾನಿನ್ನು ನೋಡಿ, ಇದು ಬ್ರೂಡಿಂಗಲ್ಲಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಒಂದು 15 ಬ್ರೂಡಿಂಗ್ ಮಾಡಿದ್ದಾರೆ, ಶೆಡ್ಗೆ 15 ಬ್ರೂಡಿಂಗ್ ಮಾಡಿದ್ದಾರೆ. ಯಾಕಂದರೆ 7,500 ಮರಿ ಅಂದ್ರೂ 480 ಮರಿ ಒಂದು ಬ್ರೂಡಿಂಗಿಗೆ. ಅದು 15 ಬ್ರೂಡಿಂಗ್ ಇರುತ್ತೆ. 640 ಅಡಿ ಅಂದರೆ ಏನಿಲ್ಲ ಅಂದರೂ ಒಂದು 15 ಬ್ರೂಡಿಂಗ್ ಮಾಡಲೇಬೇಕು. 15 ಅಂದರೆ 30 ಬ್ರೂಡಿಂಗ್ ಮಾಡಲೇಬೇಕು. ಇದು ಜಂಬೋ ಫೀಡರ್ ಇದೆ ನೋಡಿ. ಈ ಥರ ಎಲ್ಲ ಫುಲ್ಲು ಚೆನ್ನಾಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದು 2000 ಒಂದು ದೊಡ್ಡ ಸಿಂಟೆಕ್ಸ್, ಒಂದು ಚಿಕ್ಕದು ಒಂದು 300 ಲೀಟ್ರದ್ದು. ಇದೆಲ್ಲ ನೀವು ಎಲ್ಲರಿಗೂ ಗೊತ್ತೇ ಇರುತ್ತೆ ಆ್ಯಕ್ಚುಲಿಯಾಗಿ. ಯಾಕಂದರೆ ಮೆಡಿಸಿನ್ಗೆ ಸಪ್ರೇಟಾಗಿ ವೆಲ್ ಮೇಂಟೈನ್ ಮಾಡಲೇಬೇಕು ನಾವು ಎಲ್ಲರೂ. ಪ್ಲಂಬಿಂಗ್ ಎಲ್ಲ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ. ಈ ವರ್ಕ್ ಇನ್ನು ಪ್ಲಂಬಿಂಗ್ ವರ್ಕ್, ಇನ್ನು ಪೈಪ್ ಕನೆಕ್ಷನ್ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದು ಈ ವಿಡಿಯೋನಲ್ಲಿ ಆಗಲ್ಲ, ಯಾಕಂದರೆ ಇದು ನಂದು ಇನ್ನೂ ಫಸ್ಟ್ ವೀಡಿಯೋ ನೋಡಿ. ಇದು ಲೇಬರ್ ಇರೋಕ್ಕೆ ರೂಮ್ ಕೂಡ ಚೆನ್ನಾಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ. ಇದು ಸಂಪು. ನಾನು ಆ್ಯಕ್ಚುಲಾಗಿ ಎಲ್ಲರಿಗೂ ಇದು ಮಾಡೋದೇನು ಅಂದರೆ, ಫಸ್ಟ್ ಯಾವುದೇ ಕೋಳಿ ಫಾರಮ್ ಮಾಡಲಿ, ಫಸ್ಟ್ ಸಂಪಿರಲಿ, ಕ್ಲೀನಾಗಿ ವೆಲ್ ಮೇಂಟೈನ್ ಮಾಡಿ. ಇದು ಫಾರಮ್ಗೆ ಎಲ್ಲರೂ 40 ಅಡಿ ಇಕ್ಕಿ. ಇವರು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, 30 ಅಡಿ ಮಾಡಿದ್ದಾರೆ. ನನ್ನ ಪ್ರಕಾರ 40 ಅಡಿ ಇದ್ದರೆ ಚೆನ್ನಾಗಿರುತ್ತೆ ನೋಡಿ. ಸಿಂಟೆಕ್ಸಿಂದ ಆಚೆ ಬರೋಕ್ಕೆ ಪೈಪ್ ಇದೆ. ಇದು ಗೇಟ್ ವಾಲೆಲ್ಲ ನೀರೆಲ್ಲ ಆಚೆ ಬಂದುಬಿಟ್ಟು ಕ್ಲೀನ್ ಮಾಡೋಕ್ಕೆ ಮರಿ ಆದಮೇಲೆ ನೋಡಿ. ಇದು ಡ್ರಿಂಕರ್ ಫಿಟ್ ಮಾಡ್ಕೊಳಕ್ಕೆ ಈಸಿ ಮೆಥಡ್. ಇದೊಂದು ಹೊಸದಾಗಿ ಇದು ಮಾಡಿದ್ದಾರೆ. ಚಿಕ್ಕ ಗೇಟ್ ವಾಲ್ ಹಾಕಿ, ಇದೊಂದು ನಿಪ್ಪಲ್ ಹಾಕಿ ಒಂದು ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ ನೆಕ್ಸ್ಟ್ ಇನ್ನೂ ವಿಡಿಯೋ ಇದೆ. ಇನ್ನೂ ವಿಡಿಯೋದಲ್ಲಿ ಏನೇನು ಮಾಡುತ್ತೆ, ಹೆಂಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಅಪ್ಡೇಟ್ ಮಾಡಿ ತೋರಿಸ್ತೀನಿ. ಇದು ಹೊಸದಾಗಿ ಮಾಡಿರೋ ಫಾರಮ್, ಇದು ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿರೋ ಫಾರಮು. ನೋಡೋಣ ನೆಕ್ಸ್ಟ್ ಇನ್ನೂ ಹೊಸದಾಗಿ ಮರಿ ಬಂದಮೇಲೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ.